ZEE5 ಇರುವಾಗ ನೀವು ನಿಮ್ಮ ನೆಚ್ಚಿನ ಶೋಗಳನ್ನ ಎಂದಿಗೂ ಮಿಸ್ ಮಾಡಿಕೊಳ್ಳುವುದಿಲ್ಲ. ಅದು ಸಂಪೂರ್ಣ ಉಚಿತವಾಗಿ. ನಿನ್ನ ಪ್ರೀತಿ ಮಾಡೋ ಹಾಗೆ ನಾಟಕ ಮಾಡ್ದ. ಒಬ್ಬ ಅಪ್ಪನಾಗಿ ಹೇಳ್ತಾ ಇದ್ದೀನಿ, ಅವನು ಮೋಸಗಾರನಮ್ಮ. ಬಾರೋ, ನಿನ್ ತಮ್ಮಯ್ಯ ಅಂತೀನಿ, ಅಳಬೇಡ ಬಾರೋ. ನಿನ್ನ ಹತ್ರ ನನ್ನ ಎದೆ ಒಳಗೆಲ್ಲ ಒಂಥರ ಆಯ್ತೈತೆ. ಅಳಬೇಡ ಬಾರೋ, ಸಮಾಧಾನ ಮಾಡ್ಕ. ತಕ್ಕ ಕಣ್ಣೀರು ಒಸ್ಕೊಬಾರೋ. ಅತ್ತೆ ಹೇಗ್ ಭಾವ ಇರಕ್ಕಾಗತ್ತೆ? ಹೇಗಿರಕ್ಕಾಗತ್ತೆ? ಪ್ರೀತಿ ಮಾಡಿ ಮೋಸ ಹೋದೆ ಅಂತ ಹೇಳ ಇಲ್ಲ, ನನ್ನ ಪ್ರೀತಿ ಮಾಡ್ದವ್ನು ಮೋಸ ಮಾಡ್ದ ಅಂತ ಹೇಳ ಮಾವ. ಗೊತ್ತಾಗ್ತಿಲ್ಲ. ತೆಪ್ಪು ಮೋಸ ಮಾಡ್ದವ್ರದ್ದು, ಮೋಸ ಹೋದವ್ರದಲ್ಲ. ನೀನು ಅವನ್ನ ನಂಬಿದ್ದೆ, ಅವನು ಆ ನಂಬಿಕೆನ ಉಳಿಸ್ಕೊಳ್ಳಿಲ್ಲ. ತೆಪ್ಪು ಅವಂದು. ತೆಪ್ಪು ಮಾಡಿದವರೇ ನೆಮ್ಮದಿಯಾಗಿರ್ಬೇಕಾರೆ ನೀನು ಯಾಕೆ ಪಾರು ಸಂಟ ಪಡ್ತಾ ಇದೆಯಾ? ನಿನ್ ಮಾತು ಕೇಳಕ್ ಚಂದನೆ ಮಾವ. ನನ್ನ ಜಾಗದಲ್ಲಿ ನಿಂತು ಯೋಚನೆ ಮಾಡು. ಸಿದ್ದು ನನಗೆ ನನ್ನ ಕನ್ಸಾಗಿದ್ದ, ನನ್ನ ಬದುಕಾಗಿದ್ದ, ನನ್ನ ಜೀವನನೇ ಆಗಿದ್ದ ಮಾವ. ಆದ್ರೆ ಅವನು ಇಷ್ಟು ಈಸಿಯಾಗಿ ಮೋಸ ಮಾಡ್ಬಿಟ್ನಲ್ಲ. ನಾನು ನಂಬಿದ್ದೆ ಮಾವ, ನಾನು ನಂಬಿದ್ದೆ ತಪ್ಪಾಗೋಯ್ತಾ? ಇಲ್ಲ, ಪ್ರೀತಿಯನ್ನು ಬದುಕೆ ನಾನೇ ತಪ್ಪ ಮಾವ? ನಿಂಗೇನು ಗೊತ್ತಾಗ್ತಿಲ್ಲ ಮಾವ. ನಂಬಿ ಕೆಟ್ಟವರಿಲ್ಲ ಅಂತ ದೊಡ್ಡವರು ಹೇಳಿಲ್ವಾ? ನೀನಿವತ್ತು ಮೋಸ ಹೋಗಿರ್ಬೋದು, ಆದ್ರೆ ಮೋಸ ಮಾಡಿದವ್ರನ್ನ ಅಮ್ಮ ಕಳವ ಸುಮ್ಕೆ ಬಿಡೋಕಿಲ್ಲ. ಅಂದ್ರೆ ನನಗ್ ತೊಂದರೆ ಆಯ್ತು ಅಂತ ಇನ್ನೊಬ್ರಿಗೆ ತೊಂದರೆ ಆಗೋವರೆಗೂ ಕಾದು ಅವ್ರು ನೋವು ಅನ್ಭವಿಸೋದನ್ನ ನೋಡಿ ಸುಮ್ಮನಾಗ್ಬಿಡ್ಬೇಕಾ? ನಾನು ಇಷ್ಟು ವರ್ಷ ಪ್ರೀತಿಸಿ ನಂಬಿ ಕನ್ಸು ಕಟ್ಕೊಂಡಿದ್ದಕ್ಕೆಲ್ಲ ಉತ್ತರನೇ ಇಲ್ವಾ? ನನ್ನ ಪ್ರೀತಿ ಬೆಲೆನೇ ಇಲ್ವಾ ಮಾವ? ಬಾರೋ, ನಿನ್ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡೋಷ್ಟು ಬುದ್ಧಿವಂತ ನಾನಲ್ಲ. ಆದ್ರೆ ನೀನು ಯಾವಾಗ್ಲೂ ಸಂದಾಕಿರ್ಬೇಕು. ನಿನ್ ಕಣ್ಣಿಂದ ಒಂದನೇ ನೀರು ಬರ್ಕೊಡ್ದು ಆಟೆ ನಂಗೆ ಗೊತ್ತಿರೋದು. ಆದ್ರೆ ನನ್ನ ಕಣ್ಣೀರ್ಗೆ ಬೆಲೆನೇ ಇಲ್ದಂಗೆ ಆಗೋಯ್ತಲ್ಲ ಮಾವ. ಇವಾಗ ನಾನು ಅಳ್ತಿದ್ದೀನಿ, ಅವನ್ ಬರ್ತಾನ? ಇಲ್ಲ, ಈಗ ನಾನು ಅಳ್ತಿದ್ದೀನಿ ಅಂತ ಒಂದ್ ತಪ್ಪ ನಾವು ತಿದ್ಕೋತಾನ? ಇಲ್ಲ, ಬಂತ, ನಂಬಿಸ್ತ, ಮೋಸ ಮಾಡ್ತಾ ಹೋಗೇ ಬಿಟ್ಟ. ಒಂದ್ ಹೆಣ್ಣು ತನ್ನ ಮನೆನ ಹೆದ್ರಾಕೊಂಡು ತನ್ನ ಮನೆ ತನ್ನದ ವಿರುದ್ಧವಾಗಿ ಒಬ್ಬ ಜೊತೆ ಹೋಗೋದಕ್ಕೆ ಸಿದ್ಧವಾಗಿದ್ದಾಳೆ ಅಂದ್ರೆ ಅವಳನ್ನ ಎಷ್ಟು ನಂಬಿರ್ಬೇಕು ಮಾವ? ನಂಬತೆ ತ್ರಿವೇದಿ ಆಟ ಆಡಿ ನನ್ನ ಕೊಂದ್ರು ನನಗೆ ನೋವು ಆಗ್ತಿರ್ಲಿಲ್ಲ ಮಾವ. ಇವನು ಪ್ರೀತಿ ಹೆಸರಲ್ಲಿ ಆಟ ಆಡ್ಬಿಟ್ನಲ್ಲ ಮಾವ. ನನ್ನ ಮನ್ಸಿಗೆ ಎಷ್ಟು ನೋವಾಗಿರ್ಬೇಕು ಹೇಳಕ್. ನನ್ನ ಡಾಕ್ಟ್ರು ಮನುಷ್ಯನ ದೇಹದೊಳಗಡೆ ಏನೇನಿದೆ ಅಂತೆಲ್ಲ ಕಣ್ಣಾರ ಕಂಡಿರೋಳು, ಅದನ್ನ ತಿಳ್ಕೊಂಡಿರೋಳು. ಬರೀ ಸಿಂಪ್ಟಮ್ಸ್ ಹೇಳಿದ್ರೆ ಸಾಕು ಮಾವ, ಏನ್ ಕಾಯಿಲೆ ಇದೆ, ಆ ಕಾಯಿಲೆಗೆ ಏನು ಔಷಧಿ ಕೊಡಬೇಕು ಅಂತ ನಾನು ಬರ್ತ್ಕೊಡೋಳು, ಅದನ್ನ ನಾನು ಗುಣ ಮಾಡೋಳು. ಇಷ್ಟೆಲ್ಲ ತಿಳ್ಕೊಂಡಿರೋ ನನಗೆ ಸಿದ್ದು ಮನಸ್ಸಲ್ಲಿ ಏನಿದೆ ಅಂತ ನನಗೆ ಕಂಡುಹಿಡಿಯೋಕ್ಕೆ ಆಗ್ಲಿಲ್ವಲ್ಲ ಮಾವ. ಅವನ ಬಿಹೇವಿಯರ್ ನೋಡಿ ನನಗೆ ಮೋಸ ಮಾಡ್ತಾನೆ ಅಂತ ನನಗೆ ಒಂದ್ಸತಿನೂ ಅನ್ಸ್ಲೇ ಇಲ್ವಲ್ಲ. ನಾನು ಮದುವೆ ಆಗ್ತೀನಿ, ಅವನ ಜೊತೆ ನಾನು ಜೀವನ ನಡೆಸ್ತೀನಿ ಅಂತ ಏನೇನೆಲ್ಲ ಕನ್ಸು ಕಟ್ಟಿದ್ದೆ. ಆದ್ರೆ ಅವನು ನಡು ತಾರಿಲ್ಲ ನನಗೆ ಕೈ ಕೊಟ್ಟು ಹೋಗ್ಬಿಟ್ನಲ್ಲ ಮಾವ. ಹಿಂಗೆಲ್ಲ ಆಗ್ಬಾರ್ದು ಅಂತಾನೆ, ನಿಂಗೆ ಇದೆಲ್ಲ ಗೊತ್ತಾಗ್ಬಾರ್ದು ಅಂತಾನೆ ನನಗೆ ಮೊದಲೇ ವಿಷಯ ಗೊತ್ತಿದ್ರು ನಾನು ನಿನ್ನಿಂದ ಮುಚ್ಚಿಟ್ಬಿಟ್ಟೆ. ಸಿದ್ಧಾರ್ಥ್ ಇಸ್ ಅ ಚೀಟರ್, ಮೋಸಗಾರ.
ಅವತ್ತು ನೀನು ಸಿದ್ಧಾರ್ಥನ ಹುಡ್ಕಕ್ಕೆ ನನ್ನ ಜೊತೆ ಬರ್ತೀನಿ ಅಂತ ಹೇಳ್ದಾಗ್ಲೂ ನಾನು ಅದಕ್ಕೆ ನಿನ್ನ ತಡೆದಿದ್ದು. ಸಿದ್ಧಾರ್ಥು ಇನ್ಯಾವತ್ತೂ ನಮ್ಮ ಕಣ್ಮುಂದೆ ಬರಕ್ಕಿಲ್ಲ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಅವನ ಬಗ್ಗೆ ಹಿಂಗ್ ಗೊತ್ತಾಯ್ತದೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಪಾರು, ನೀನು ಅಳ್ಬೇಡ ಪಾರು. ನಿನ್ನ ಹತ್ರ ಭೂಮ್ತಾಯ ಬೇಲಾಣೆ, ನನ್ನ ಎದೆಗೆ ಮುಳ್ಳು ಚುಚ್ಚಿದಂಗೆ ಆಯ್ತದೆ. ಅಳ್ಬೇಡ ಪಾರು, ಅಳ್ಬೇಡ. ಅಳ್ಬೇಡ. ಪಾರು ನನ್ನ ಬದುಕಲ್ಲಿ ಬೆಳಕಿದ್ದಂಗೆ, ಅವಳಿಲ್ದೆ ನನ್ನ ಜೀವನನೇ ಕತ್ತು. ಪಾರು, ಏನಾಯ್ತು ಪಾರು? ಪಾರು, ಯಾರು? ಪಾರು, ಪಾರು, ಪಾರು ಸತ್ತೋದ್ಲು. ನೀನ್ಯಾರು? ನಾವೆಲ್ಲಿದ್ದೀವಿ? ನಾವು ಇಲ್ಲೇಕಿದ್ದೀವಿ? ಎಲ್ಲಿ? ಏನು ಹೊಸ ಮಾಡದ್ಯಾ? ನೀನು ಮೋಸ ಮಾಡಕ್ ಬಂದಿದ್ಯಾ? ಯಾಕೋ ಮೋಸ ಮಾಡಬಾರ್ದು. ಮೋಸ ಮಾಡಿದ್ರೆ ದೇವ್ರು ಕಣ್ ಕಿತ್ಕೊಂಡ್ಬಿಡ್ತಾನೆ. ಕಣ್ ಕಿತ್ಕೊಂಡ್ಬಿಡ್ತಾನೆ. ಯಾಕೆ ಪಾರು ಹಿಂಗೆಲ್ಲ ಆಡಿಯಾ? ಮೋಸ ಮಾಡಿದ್ರು, ಎಲ್ಲರೂ ಮೋಸ ಮಾಡಿದ್ರು. ಅಪ್ಪ ಅಣ್ಣ ಪ್ರೀತಿಸ್ತವ್ರು ಯಾಕೆಲ್ರು ಹಿಂಗೆ? ಏ ಪಾರು, ಎಲ್ರು ಕೆಟ್ಟವ್ರು ಅಲ್ಲ ಕಣೆ. ಸುಮ್ಮನೆ ಎಲ್ರು ಕೆಟ್ಟವರು. ಹೌದು, ಮತ್ತೆ ಆರೋಗ್ಯ ಎಲ್ರು ಮೋಸ ಮಾಡಿದ್ರು. ಎಲ್ರು ಮೋಸ ಮಾಡಿದ್ರು. ZEE5 ಆಪ್ ಡೌನ್ಲೋಡ್ ಮಾಡಿ ಎಲ್ಲಾ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.